ಕುಡಿಯುವ ನೀರಿನ ಸೌಲಭ್ಯ ಕಾಮಗಾರಿಗಳ ವಿಳಂಬ ಆಸ್ಪತ್ರೆಗಳಿಗೆ ವೈದ್ಯರ ಕೊರತೆ ಹಾಗೂ ಸೌಲಭ್ಯಗಳ ಕೊರತೆ ಮೂಲ ಸೌಕರ್ಯಗಳನ್ನು ಗ್ರಾಮೀಣ ಭಾಗಕ್ಕೆ ಕಲ್ಪಿಸುವುದು ಸೇರಿದಂತೆ ಹಲವಾರು ವಿಷಯಗಳನ್ನು ಶಾಸಕರು ವಿಧಾನಸಭೆ ಪ್ರಶ್ನೋತ್ತರ ವೇಳೆಯಲ್ಲಿ ಪ್ರಸ್ತಾಪ ಮಾಡಿದರು ರೈತರು ಸಾವಿಗೆ ಶರಣಾಗ್ತಾ ಇರುವ ವಿಷಯವನ್ನ ಪ್ರಸ್ತಾಪ ಮಾಡಿದರು ಇದಕ್ಕೆ ಸಂಬಂಧಪಟ್ಟಂತೆ ಲಿಖಿತ ರೂಪದಲ್ಲಿ ನೀಡುವಂತೆ ಶಾಸಕರಿಗೆ ಸ್ಪೀಟಿ ಯುಟಿ ಕಾದರ್ ಹೇಳಿದರು ಇನ್ನು ಜೈನ ಮುನಿ ಹತ್ಯೆ ಪ್ರಕರಣವನ್ನ ಸಿಬಿಐಗೆ ವಹಿಸುವಂತೆ ಬಿಜೆಪಿ ಶಾಸಕ ಸಿದ್ದು ಸವದಿ ಒತ್ತಾಯಿಸಿದರು ಕ್ಷೇತ್ರದ ಹಲವಾರು ಗಂಭೀರ ವಿಷಯಗಳನ್ನು ಸದನದಲ್ಲಿ ಶಾಸಕರು ಪ್ರಸ್ತಾಪ ಮಾಡಿದರು ಕೂಡಲೇ ಅದಕ್ಕೊಂದು ಚರ್ಚೆಗೆ ಅವಕಾಶವನ್ನು ಕೊಡಬೇಕು ಬಹುತೇಕವಾಗಿ ಈ ವಿಚಾರದಲ್ಲಿ ಎರಡು ಕಡೆ ಸದಸ್ಯರು ಕೂಡ ಮಾತನಾಡಿದ್ದಾರೆ ಈಗ ತಾವು ಬಹುಶಃ ತ ನಿಲುವು ಸೂಚನೆ ಕೊಟ್ಟಿದ್ದೀರಿ ಮತ್ತೆ ಇವತ್ತು ಎರಡನೇ ನಿಲುವು ಸೂಚನೆ ಆಗಿದೆ ಅದಕ್ಕಿಂತ ಮುಂಚೆ ಎಸ್ ಡಿ ಕುಮಾರಸ್ವಾಮಿ ಅವರು ನೈಸ್ ಬೈಕ್ ಕೊಟ್ಟಿದ್ದಾರೆ ನಿಯಮ ಪ್ರಕಾರ ಅದು ನಮಗೆ ಆ ಒಂದು ಸಮಸ್ಯೆ ಎರಡನೇ ಅಂತ ಹೇಳಿದ್ರೆ ಅಲ್ಲ ನೀವು ತೀರ್ಮಾನ ಮಾಡಲ್ಲ ಅದಕ್ಕೇನೆ ಈ ವಿಚಾರ ಸಂಬಂಧಪಟ್ಟ ಹಾಗೆ ಎರಡು ಕಡೆಯವರು ಕೂಡ ನಿಲುವಳಿ ಸೂಚನೆ ಅಲ್ಲ ಎರಡು ಕಡೆ ಅಲ್ಲ ನಿಲುವಳಿ ಸೂಚನೆ ಯಾವುದು ಬರುತ್ತೆ ಯಾವುದಿಲ್ಲ ಅಂತ ತೀರ್ಮಾನ ಮಾಡುವ ಸಂಪೂರ್ಣವಾದ ಅಧಿಕಾರ ಇದೆ ರೂಲ್ಸ್ ಇದೆ ಅದರ ಮೇಲೆ ತೀರ್ಮಾನ ಮಾಡಿ ಈಗ ಎರಡು ಕಡೆಯವರು ಕೂಡ ಇದನ್ನು ಶೂನ್ಯ ವೇಳೆಯಲ್ಲಿ ಅಂತ ತಕೊಂಡಿದ್ದಾರೆ ಸೊ ನಾವು ಕ್ವಶನ್ ಅವರ ತಕ್ಷಣ ಅದು ಶೂನ್ಯ ವೇಳೆಯಲ್ಲಿ ಅಂತ ತಕೊಂಡು ಚರ್ಚೆ ಮಾಡಕ್ಕೆ ನಾವು ಅವಕಾಶ ಹೌದು ಹೌದು ಪ್ರಶ್ನೋತ್ತರ ಪ್ರಾರಂಭ ಮಾಡಿ ಹೌದು ಥ್ಯಾಂಕ್ ಯು ಓಕೆ ಒಬ್ಬ ರೈತ ಆತ್ಮಹತ್ಯೆ ಮಾಡಿಕೊಳ್ಳದಾದ ಸ್ವಲ್ಪ ದಯಮಾಡಿ ಈ ಕಡೆ ಕರುಣೆ ತೋರಿಸಬೇಕು ಶಾಸಕರ ಖಂಡಿತವಾಗಿ ತೋರಿಸುವ ನೀವು ಕೂಡ ಬಹಳಷ್ಟು ಕಾಳಜಿ ತೋರಿಸಬೇಕು ಯಾಕೆಂದರೆ ನೈಜವಾದ ಕಾಳಜಿ ನಮಗೆ ನನಗೆ ನಮ್ಮ ಶೇತನ ಕಾಳಜಿ ಇದ್ದಿದ್ದಲ್ಲಿ ನಾವು ಫಸ್ಟ್ ಬಂದು ತುರ್ತು ಒಂದು ಅಗತ್ಯ ಇದೆ ಅಂತ ಶೂನ್ಯವೇಳೆ ಬರೆದು ಕೊಟ್ಟು ಸಂಬಂಧಪಟ್ಟಂತ ಇಲಾಖೆಗೆ ಆ ಒಂದು ಚೀಟನ್ನು ಕಲಿಸಿ ನಿಮಗೆ ಸೂಕ್ತವಾದ ರಿಪ್ಲೈ ಬರುವ ಮೂಲಕ ಆ ಸಮಸ್ಯೆಗೆ ಪರಿಹಾರ ಸಿಕ್ಕಿ ಅಲ್ಲಿ ನ್ಯಾಯ ಸಿಕ್ಕುವಂತ ವಿಚಾರ ಆಗಬೇಕು ಸೊ ತಾವು ಗಮನಕ್ಕೆ ತಂದಿದ್ದೀರಿ ಅದನ್ನು ಗಮನಕ್ಕೆ ತಗೊಳ್ಳುವ ಪ್ರಶ್ನೋತ್ತರ ಪ್ರಶ್ನೋತ್ತರ ರಘುಮೂರ್ತಿ ಟಿ ನೀವು ಯಾವಾಗ ಬರೆದು ಕೊಡ್ತೀರಿ ಆವಾಗ ಅದಕ್ಕೆ ಉತ್ತರ ಕೊಡ್ತೇನೆ ರಘುಮೂರ್ತಿ ಟಿ ಶಾಸಕರಾಗಿ ಬರೆದಿಟ್ಟಿರ್ತೀವಿ ಸ್ವಲ್ಪ ದಯಮಾಡಿ ಸನ್ಮಾನ್ಯ ದಯಮಾಡಿ ಸನ್ಮಾನ್ಯ ಸಭಾಧ್ಯಕ್ಷರೇ ಚಿಕ್ಕೆ ಗುರುತಿನ ಪ್ರಶ್ನೆ 743 ಇದನ್ನ ಮಾನ್ಯ ಕಂದಾಯ ಸಚಿವರಲ್ಲಿ ಕೇಳಬಯಸ್ತೀನಿ ಮಾನ್ಯ ಅಧ್ಯಕ್ಷರೇ ಮಾನ್ಯ ಸದಸ್ಯರಿಗೆ ಸರ್ಕಾರದ ಉತ್ತರ ಒದಗಿಸಲಾಗಿದೆ ಸನ್ಮಾನ್ಯ ಸಭಾಧ್ಯಕ್ಷರೇ ಉತ್ತರವನ್ನು ಸಚಿವರು ಕೊಟ್ಟಿದ್ದಾರೆ ಇದು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಪರಶುರಾಂಪುರ ಹೋಬಳಿಯ ಕೇಂದ್ರವನ್ನು ಯಾವಾಗ ತಾಲೂಕು ಮಾಡ್ತೀರಿ ಅಂಥೇಳಿ ಬಹುಶಃ ನಾನು ಆ ಒಂದು ಫಾರ್ಮಾಲಿಟೀಸ್ನಲ್ಲಿ ಕೇಳಿದ್ದೀನಿ ನಾನು ಇದು ಮೂರನೇ ಬಾರಿ ಶಾಸಕ ಆಗ್ತಾ ಇದ್ದೀನಿ ಇದ್ರ ಬಗ್ಗೆ ಭಾಳಷ್ಟು ಪ್ರಶ್ನೆಗಳನ್ನು ಹಾಕಿದ್ದೀವಿ ಕಾಲಿಂಗ್ ಅಟೆನ್ಷನ್ ಹಾಕಿದ್ದೀವಿ ಇದಕ್ಕೆ ಬಹುಶಃ ಅವರು ಸಚಿವರು ಬಹುಶಃ ನಮ್ಮ ಸಚಿವರು ಭಾಳಷ್ಟು ಕಾಳಜಿ ಕಳಕಳಿ ಭಾಳಷ್ಟು ಇದೆ ಆದ್ರೂ ಎಲ್ಲೋ ಒಂದು ಕಡೆ ಲಾಸ್ಟ್ ಕ್ವಶನಲ್ಲಿ ಸರ್ಕಾರವು ಆಡಳಿತಾತ್ಮಕ ಮತ್ತು ಸಾರ್ವಜನಿಕರ ಹಿತದೃಷ್ಟಿಯಿಂದ ಪರಶುರಾಂಪುರ ಹೋಬಳಿ ಕೇಂದ್ರವನ್ನು ಹೊಸ ತಾಲೂಕಿನಾಗಿ ಯಾವಾಗ ಘೋಷಣೆ ಮಾಡೋದಂದರೆ ಪರಶುರಾಂಪುರ ಹೋಬಳಿಯನ್ನು ತಾಲೂಕು ಕೇಂದ್ರವಾಗಿ ರಚಿಸುವ ಕುರಿತು ಜಿಲ್ಲಾಧಿಕಾರಿಗಳಿಂದ ಪ್ರಸ್ತಾವನೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ಬಹುಶಃ ಈ ಒಂದು ಮಾಹಿತಿ ಪಾಪ ಅವರಿಗೆ ಎಲ್ಲನೂ ಗೊತ್ತಿಲ್ಲ ಸಚಿವರಾದಂಥವ್ರಿಗೆ ನಾನು ಶಾಸಕನಾಗಿ ಈಗ 11ನೇ ವರ್ಷ 3ನೇ ಬಾರಿ ಇದು ಬರ್ತಾ ಇದ್ದೀನಿ ನಾನು 13, 18 ಮತ್ತು 23ರಲ್ಲಿ ಇರೋದು ಪ್ರವಾಸೋದ್ಯಮ ಇಲಾಖೆಯಿಂದ ಅವರಿಗೆ ಅನುದಾನ ಕೊಟ್ಟಿರೋದು ಮುಜರಾ ಇಲಾಖೆಯಿಂದ ಕೊಟ್ಟಿಲ್ಲ ಮುಜರಾ ಇಲಾಖೆಯಿಂದ ನೀವೇನು ಅನುದಾನವನ್ನು ಕೇಳಿದಿರೋ ಆ ವಿವರವನ್ನು ಕೊಟ್ಟಿದ್ದೀರಿ ಆ ವಿವರವನ್ನು ಕೊಟ್ಟಿದ್ದೀವಿ ತಾವೇನು ಹೇಳ್ತಾ ಇದ್ರೆ 5 ಕೋಟಿಯನ್ನ ಪರಿಶೀಲನೆ ಮಾಡಿ ಮಾನ್ಯ ಸಚಿವರ ಹತ್ರ ಮಾತನಾಡಿ ದಯಮಾಡಿ ಸಂಬಂಧಪಟ್ಟ ಸಚಿವರು ಇಲ್ಲ ಅಂತ ಕಳಿಸ ದಯಮಾಡಿ ಅದನ್ನ ಬಿಡುಗಡೆ ಮಾಡೋದಕ್ಕೆ ತಾವು ಹೇಳಬೇಕು ಅಧ್ಯಕ್ಷರೇ ಸರ್ಕಾರಕ್ಕೆ ತಾವು ದಯಮಾಡಿ ಅದನ್ನ ಸೂಚನೆಯನ್ನು ಕೊಡಬೇಕು ಹಣನ ಕೂಡಲೇ ಬಿಡುಗಡೆ ಮಾಡಿ ಕಾಮಗಾರಿ ತಗೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಸರಿ ಹಂಪನಗೌಡ ಬಾದರ್ಲಿ ಸಿಂಧನೂರ್ ಕೋಲಾರ ಕೋತ್ನೂರ್ ಮಂಜುನಾಥ್ ಪ್ರಶ್ನೆಯನ್ನ ಮಾನ್ಯ ವರ್ಕ್ ಸಚಿವರನ್ನ ಕೇಳಕ್ಕೆ ಇಷ್ಟಪಡ್ತೀನಿ ನೀಡಾಗಿದೆ ಸರ್ ಮಾನ್ಯ ಅಧ್ಯಕ್ಷ ಉತ್ತರವನ್ನು ಕೊಟ್ಟಿದ್ದಾರೆ ತುಂಬಾ ಇದೆ
ಹೇಳ್ಬೇಕಾದ್ರೆ ಮಾತಾಡಬೇಕಾದ್ರೆ ತುಂಬಾ ಇದೆ. ಅದರಲ್ಲಿ ಒಂದೇ ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಇಲ್ಲಿ ಒಂದು ಉತ್ತರ ಕೊಟ್ಟಿದ್ದಾರೆ, ಶಾಲೆಗೆ ನಾವು 199 ಲಕ್ಷವನ್ನು ಕೊಟ್ಟಿದ್ದೀವಿ, ಅದರಲ್ಲಿ 99 ಲಕ್ಷ ಬಿಡುಗಡೆ ಮಾಡಿದ್ದಾರೆ, ಇನ್ನ 100 ಲಕ್ಷಗಳು ಬಿಡುಗಡೆ ಮಾಡಿಲ್ಲ. ಈ ತರ ಮಳೆಗಾಲದಲ್ಲಿ ಮಳೆ ಸಂದರ್ಭದಲ್ಲಿ ಶಾಲೆಗಳು, ಶಾಲೆಗೆ ಹೋಗುವಂತ ರಸ್ತೆಗಳು, ಅಲ್ಲಿರ್ತಕ್ಕಂಥ ಟಾಯ್ಲೆಟ್ಸ್, ಅಲ್ಲಿರ್ತಕ್ಕಂಥ ಡ್ರೈನೇಜಸ್ಸು, ಡ್ರೈನೇಜಸ್ ಅಲ್ಲಿ ವಾಟರ್ ನಿಂತು ಕೆಲಸ ಅರ್ಧಂಬರ್ಧಮಲ್ಲಿ ಬಿಟ್ಟಿದ್ದಾರೆ ಅಂತಂದ್ರೆ, ಅದರಿಂದ ದಯವಿಟ್ಟು ಆದಷ್ಟು ಬೇಗ ಸೋರಿಕೆ ಆಗ್ತಾ ಇರೋಂಥ ಮಳೆ ನೀರಿಗೆ ಸೋರಿಕೆ ಆಗ್ತಾ ಶಾಲೆಗಳು, ಅದನ್ನ ಟಾಯ್ಲೆಟ್ಸು ಏನಿದೆ ಅದನ್ನು ಕೂಡಲೇ ಹಣವನ್ನು ಬಿಡುಗಡೆ ಮಾಡಿ ಅದನ್ನು ಕಂಪ್ಲೀಟ್ ಮಾಡಿಕೊಡ್ಬೇಕು ಅಂತ ಮಾನ್ಯ ಅಧ್ಯಕ್ಷರ ಮುಖಾಂತರ ಕೇಳೋದಕ್ಕೆ ಇಷ್ಟಪಡ್ತೀನಿ. ಖಂಡಿತ ಮಾನ್ಯ ಸದಸ್ಯ, ಅದೇನು ಪೆಂಡಿಂಗ್ ಇದೆ ಅದು ಬಿಡುಗಡೆ ಮಾಡಿ ಕೆಲಸ ಮಾಡಿಸ್ಕೊಡ್ತೀನಿ. ಗುಡ್. ವೆಂಕಟೇಶ್ವರರೆಡ್ಡಿ, ಶ್ರೀನಿವಾಸ್ಪುರ. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಪಶುಸಂಗೋಪನೆ ಮತ್ತು